ಸಾಧಾರಣ ಕಾಲದ 20ನೆಯ ಶನಿವಾರ. ಪ್ರವಾದಿ ಹೆಜಕೇಲನ ಗ್ರಂಥದಿಂದ ವಾಚನ. ಆಮೇಲೆ ಆ ಪುರುಷ ನನ್ನನ್ನು ಪೂರ್ವದ ಬಾಗಿಲಿಗೆ ಬರಮಾಡಿದನು. ಆಗ ಹೀಗೋ, ಇಸ್ರಾಯೇಲಿನ ದೇವರ ತೇಜಸ್ಸು ಪೂರ್ವ ಮಾರ್ಗವಾಗಿ ಬಂದಿತು. ಅವರ ಧ್ವನಿ ಜಲಪ್ರವಾಹದ ಘೋಷದಂತಿತ್ತು. ಅವರ ತೇಜಸ್ಸಿನಿಂದ ಭೂಮಿ ಬೆಳಗಿತು. ಮೊದಲು ನನಗೆ ಕಂಡುಬಂದ ತೇಜಸ್ಸಿನಂತೆ ಅದು ಕಾಣಿಸಿತು. ಪಟ್ಟಣವನ್ನು ಹಾಳು ಮಾಡಲು ನಾನು ಬಂದಾಗ ಎಂಥದನ್ನು ಕಂಡೇನೋ ಅಂಥದನ್ನೇ ಕಂಡೇನು. ಕೆಬರ್ ನದಿಯ ಹತ್ತಿರ ನನಗಾದ ಅದ್ಭುತ ದರ್ಶನದಂತ ದರ್ಶನ ಈಗಲೂ ನನಗಾಯಿತು. ಅದನ್ನು ನೋಡಿ ಅಡ್ಡ ಬಿದ್ದೆ. ಆಗ ಸರ್ವೇಶ್ವರನ ತೇಜಸ್ಸು ಪೂರ್ವ ಬಾಗಿಲ ಮಾರ್ಗವಾಗಿ ದೇವಸ್ಥಾನವನ್ನು ಪ್ರವೇಶಿಸಿತು. ದೇವರಾತ್ಮ ನನ್ನನ್ನು ಎತ್ತಿ ಒಳಗಿನ ಪ್ರಾಕಾರಕ್ಕೆ ತಂದಿತು. ಆಗ ಏನಾಶ್ಚರ್ಯ! ಸರ್ವೇಶ್ವರನ ತೇಜಸ್ಸು ದೇವಸ್ಥಾನವನ್ನು ತುಂಬಿಕೊಂಡಿತು. ದೇವಸ್ಥಾನದೊಳಗಿನಿಂದ ನನ್ನನ್ನು ಸಂಬೋಧಿಸಿ ನುಡಿಯುವವನ ಶಬ್ದ ನನ್ನ ಕಿವಿಗೆ ಬಿದ್ದಿತು. ಆ ಪುರುಷ ನನ್ನ ಪಕ್ಕದಲ್ಲಿ ನಿಂತಿದ್ದನು. ನುಡಿಯುವಾತನು ನನಗೆ ಹೀಗೆ ಹೇಳಿದನು: ನರಪುತ್ರನೇ, ಇದು ನನ್ನ ಸಿಂಹಾಸನ ಸ್ಥಾನ, ನನ್ನ ಪಾದ ಸನ್ನಿಧಿ. ಇಲ್ಲಿ ನಾನು ಇಸ್ರಾಯೇಲರ ಮಧ್ಯೆ ಸದಾ ವಾಸಿಸುವೆನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಪ್ರಭುವಿನ ಮಹಿಮೆ ನಾಡಿನಲ್ಲಿರುವುದು ನಿರತ. ನಾ ಕೇಳುತ್ತಿರುವೆನು ಪ್ರಭು ಹೇಳುವುದನ್ನು. ತನ್ನ ಜನರಿಗಾತ ನುಡಿಯುವುದು ಶಾಂತಿಯನ್ನು. ಭಯಭಕ್ತಿ ಉಳ್ಳವರಿಗಾತನ ರಕ್ಷಣೆ ಸನ್ನಿಹಿತ. ಇದರಿಂದ ಆತನ ಮಹಿಮೆ ನಾಡಿನಲ್ಲಿರುವುದು ನಿರುತ. ಶ್ಲೋಕ. ಪ್ರಭುವಿನ ಮಹಿಮೆ ನಾಡಿನಲ್ಲಿರುವುದು ನಿರುತ. ಪ್ರೀತಿಯು ಸತ್ಯವು ಒಂದನೊಂದು ಕೂಡಿರುವು. ನೀತಿಯು ಶಾಂತಿಯು ಒಂದನೊಂದು ಚುಂಬಿಸುವು. ಸತ್ಯತೆಯು ಹುಟ್ಟುವುದು ಭೂಮಿಯಿಂದ, ನೀತಿಯು ದೃಷ್ಟಿಸುವುದು ಗಗನದಿಂದ. ಪ್ರಭು ಕೊಟ್ಟೇ ತೀರುವನು ಒಳಿತನ್ನು. ಶ್ಲೋಕ. ಪ್ರಭುವಿನ ಮಹಿಮೆ ನಾಡಿನಲ್ಲಿರುವುದು ನಿರುತ. ನಮ್ಮ ನಾಡು ನೀಡುವುದು ಬೆಳೆಯನ್ನು, ನಡೆಯುವುದು ಪ್ರಭುವಿನ ಮುಂದೆ ನೀತಿ, ಮಾಡುವುದು ಆತನ ಹೆಜ್ಜೆಗೆ ಹಾದಿ. ಶ್ಲೋಕ. ಪ್ರಭುವಿನ ಮಹಿಮೆ ನಾಡಿನಲ್ಲಿರುವುದು ನಿರುತ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಸುಸ್ಥಿರವಾದವು ಆತನ ಮಹಿಮೆ. ನಿಯಮ ನಿಬಂಧನೆಗಳು ಯುಗ ಯುಗಾಂತರಕ್ಕೂ ದೃಢವಾಗಿರುವವು. ಅಲ್ಲೆಲುಯ. ಮತ್ತಾಯನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಜನ ಸಮೂಹವನ್ನು ತಮ್ಮ ಶಿಷ್ಯರನ್ನು ಉದ್ದೇಶಿಸಿ ಯೇಸು ಇಂತೆಂದರು: ಧರ್ಮಶಾಸ್ತ್ರಿಗಳು ಫರಿಸಾಯರು ಮೋಶೆಯ ಸ್ಥಾನದಲ್ಲಿ ಇದ್ದಾರೆ. ಆದುದರಿಂದ ಅವರು ನಿಮಗೆ ಉಪದೇಶಿಸುವುದನ್ನೆಲ್ಲ ಆಲಿಸಿರಿ ಹಾಗೂ ಪಾಲಿಸಿರಿ. ಆದರೆ ಅವರ ನಡತೆಯನ್ನು ಅನುಸರಿಸಬೇಡಿ, ಏಕೆಂದರೆ ಅವರು ನುಡಿದಂತೆ ನಡೆಯುವುದಿಲ್ಲ. ಭಾರವಾದ ಹಾಗೂ ಹೊರಲಾಗದ ಹೊರೆಗಳನ್ನು ಕಟ್ಟಿ ಮಾನವರ ಹೆಗಲ ಮೇಲೆ ಹೇರುತ್ತಾರೆ. ತಾವಾದರೂ ಅವನ್ನು ಕಿರು ಬೆರಳಿನಿಂದಲೂ ಮುಟ್ಟಲೊಲ್ಲರು. ತಾವು ಕೈಗೊಳ್ಳುವ ಕಾರ್ಯಗಳನ್ನೆಲ್ಲ ಜನರು ನೋಡಲೆಂದೇ ಮಾಡುತ್ತಾರೆ. ತಮ್ಮ ಧಾರ್ಮಿಕ ಹಣೆಪಟ್ಟಿಗಳನ್ನು ಅಗಲ ಮಾಡಿಕೊಳ್ಳುತ್ತಾರೆ. ಮೇಲಂಗಿಯ ಗೊಂಡೆಗಳನ್ನು ಉದ್ದುದ್ದ ಮಾಡಿಕೊಳ್ಳುತ್ತಾರೆ. ಔತಣಕೂಟಗಳಲ್ಲಿ ಶ್ರೇಷ್ಠ ಸ್ಥಾನಮಾನಗಳನ್ನು, ಪ್ರಾರ್ಥನಾ ಮಂದಿರಗಳಲ್ಲಿ ಉನ್ನತ ಆಸನಗಳನ್ನು, ಪೇಟೆ ಬೀದಿಗಳಲ್ಲಿ ವಂದನೋಪಚಾರಗಳನ್ನು ಅವರು ಅಪೇಕ್ಷಿಸುತ್ತಾರೆ. ಅದು ಮಾತ್ರವಲ್ಲ, ಗುರುವೇ ಎಂದು ಕರೆಸಿಕೊಳ್ಳಲು ಇಚ್ಛಿಸುತ್ತಾರೆ. ಹಾಗೆ ಕರೆಸಿಕೊಳ್ಳುವುದು ನಿಮಗೆ ಬೇಡ. ನಿಮಗಿರುವ ಗುರುವು ಒಬ್ಬರೇ ಮತ್ತು ನೀವೆಲ್ಲರೂ ಸಹೋದರರು. ಇಹದಲ್ಲಿ ನೀವು ಯಾರನ್ನು ಪಿತನೇ ಎಂದು ಸಂಬೋಧಿಸಬೇಡಿ, ಏಕೆಂದರೆ ನಿಮ್ಮ ಪಿತ ಒಬ್ಬರೇ, ಅವರು ಸ್ವರ್ಗದಲ್ಲಿದ್ದಾರೆ. ಒಡೆಯ ಎಂದು ಕರೆಯಿಸಿಕೊಳ್ಳಬೇಡಿ, ಏಕೆಂದರೆ ನಿಮಗಿರುವ ಒಡೆಯ ಒಬ್ಬನೇ, ಆತನೇ ಕ್ರಿಸ್ತ. ನಿಮ್ಮಲ್ಲಿ ಶ್ರೇಷ್ಠನು ಯಾರೋ ಅವನು ನಿಮ್ಮ ಸೇವಕನಾಗಿರಬೇಕು. ತನ್ನನ್ನು ತಾನೇ ಮೇಲಕ್ಕೇರಿಸಿಕೊಳ್ಳುವ ಪ್ರತಿಯೊಬ್ಬನನ್ನು ದೇವರು ಕೆಳಗಿಳಿಸುವರು. ತನ್ನನ್ನು ತಾನೇ ತಗ್ಗಿಸಿಕೊಳ್ಳುವವನನ್ನು ದೇವರು ಮೇಲಕ್ಕೇರಿಸುವರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಶಾಲುವಿನಡಿ ನಮ್ಮನ್ನು ಕಾಪಾಡಿ ಯೇಸುವಿನ ಬೆಳಕಿನಲ್ಲಿ ಸದಾ ನಡೆಸಿರಿ. ಓ ಮರಿಯಮ್ಮನೇ ಪಾಪಿಗಳ ಆಶ್ರಯವೇ, ನಮಗಾಗಿ ಪ್ರಾರ್ಥಿಸಿರಿ. ಓ ದೇವರ ತಾಯಿಯೇ ಕೃಪೆಯ ಸಾಗರವೇ, ನಮ್ಮನ್ನು ಯೇಸುವಿನ ಕಡೆಗೆ ಸದಾ ನಡೆಸಿರಿ. ಶಾಲುವಿನಡಿ ನಮ್ಮನ್ನು ಕಾಪಾಡಿ ಯೇಸುವಿನ ಬೆಳಕಿನಲ್ಲಿ ಸದಾ ನಡೆಸಿರಿ. ಚಿತ್ತದಂತೆ ಬದುಕಲು ಕಲಿಸಿರಿ. ಓ ಮರಿಯಮ್ಮನೇ ಪಾಪಿಗಳ ಆಶ್ರಯವೇ, ನಮಗಾಗಿ ಪ್ರಾರ್ಥಿಸಿರಿ. ಓ ದೇವರ ತಾಯಿಯೇ ಕೃಪೆಯ ಸಾಗರವೇ, ನಮ್ಮನ್ನು ಯೇಸುವಿನ ಕಡೆಗೆ ಸದಾ ನಡೆಸಿರಿ. ನಿಮ್ಮ ಶಾಲುವಿನಡಿ ನಮ್ಮನ್ನು ಕಾಪಾಡಿ ಯೇಸುವಿನ ಬೆಳಕಿನಲ್ಲಿ ಸದಾ ನಡೆಸಿರಿ. ನಮ್ಮ ಕುಟುಂಬದ ಮೇಲೆ ಕೃಪೆ ಸುರಿಸಿರಿ. ಪ್ರೀತಿ ಮತ್ತು ಶಾಂತಿಯ ದಾನ ನೀಡಿರಿ. ರೋಗಿಗಳಿಗೆ ಆರೋಗ್ಯ, ದುಃಖಿತರಿಗೆ ಧೈರ್ಯ, ನಿಮ್ಮ ಮಧ್ಯಸ್ಥಿಕೆಯಿಂದ ಕರುಣೆ ದೊರಕಲಿ. ಓ ಮರಿಯಮ್ಮನೇ ಪಾಪಿಗಳ ಆಶ್ರಯವೇ, ನಮಗಾಗಿ ಪ್ರಾರ್ಥಿಸಿರಿ. ಓ ದೇವರ ತಾಯಿಯೇ ಕೃಪೆಯ ಸಾಗರವೇ, ನಮ್ಮನ್ನು ಯೇಸುವಿನ ಕಡೆಗೆ ಸದಾ ನಡೆಸಿರಿ. ಓ ಮರಿಯಮ್ಮನೇ ಪ್ರೀತಿಯ ತಾಯಿಯೇ, ನಮ್ಮ ಬದುಕನ್ನು ಆಶೀರ್ವದಿಸಿರಿ. ನಿಮ್ಮ ಶಾಲುವಿನಡಿ ನಮ್ಮನ್ನು ಕಾಪಾಡಿ ಯೇಸುವಿನ ಬೆಳಕಿನಲ್ಲಿ ಸದಾ ನಡೆಸಿರಿ. ಪ್ರಾರ್ಥನೆಯ ದಾರಿಯಲ್ಲಿ ನಮ್ಮನ್ನು ಬಡಿಸಿ ಯೇಸುವಿನ ವಾಕ್ಯದಲ್ಲಿ ಸ್ಥಿರರನ್ನಾಗಿಸಿರಿ. ನಿಮ್ಮ ಪಾದಗಳ ಬಳಿಯಲ್ಲಿ ನಿತ್ಯ ಇರಲು ಸ್ವರ್ಗದ ಮಹಿಮೆಯಲ್ಲಿ ಪಾಲುಗಾರರನ್ನಾಗಿಸಿರಿ. ಓ ಮರಿಯಮ್ಮನೇ ಪಾಪಿಗಳ ಆಶ್ರಯವೇ, ನಮಗಾಗಿ ಪ್ರಾರ್ಥಿಸಿರಿ. ಓ ದೇವರ ತಾಯಿಯೇ ಕೃಪೆಯ ಸಾಗರವೇ, ನಮ್ಮನ್ನು ಯೇಸುವಿನ ಕಡೆಗೆ ಸದಾ ನಡೆಸಿ.
ಮರಿಯಮ್ಮನೇ ಕರುಣೆಯ ತಾಯಿಯೇ, ನಿಮ್ಮ ಪಾದದಲ್ಲಿ ಶರಣಾಗುವೆನು. ನನ್ನ ಪಾಪಗಳ ಭಾರವ ಹೊತ್ತು ಯೇಸುವಿನ ಬಳಿ ಕರೆದೊಯ್ಯಮ್ಮ. ಮರಿಯಮ್ಮನೇ ದಯೆಯ ಸಾಗರವೇ, ನಿಮ್ಮ ಪ್ರೀತಿಯಲ್ಲಿ ನನ್ನ ಮರೆಮಾಡು. ಪಶ್ಚಾತ್ತಾಪದ ಕಣ್ಣೀರನ್ನು ಕಾಣಿಸಿ ನನ್ನ ಆತ್ಮವನ್ನು ಶುದ್ಧಗೊಳಿಸಮ್ಮ. ನನ್ನ ಸಂಪೂರ್ಣ ಹೃದಯದಿಂದ ನನ್ನ ತಪ್ಪಿಗೆ ದುಃಖ ಪಡುತ್ತೇನೆ. ದೇವರ ಪ್ರೀತಿಯ ಮರೆತು ನಾನು ತಪ್ಪಿನ ದಾರಿಯಲ್ಲಿ ನಡೆದಿದ್ದೇನೆ. ಒಳ್ಳೆಯದನ್ನು ಮಾಡಬೇಕಿದ್ದ ನಾನು ಅದನ್ನು ಹಲವಾರು ಬಾರಿ ಬಿಟ್ಟಿದ್ದೇನೆ. ಮರಿಯಮ್ಮನೇ ನನ್ನ ಕೈ ಹಿಡಿದು ಯೇಸುವಿನ ದಾರಿಯಲ್ಲಿ ನಡೆಸಮ್ಮ. ಮರಿಯಮ್ಮನೇ ಕರುಣೆಯ ತಾಯಿಯೇ, ನಿನ್ನ ಪಾದದಲ್ಲಿ ಶರಣಾಗುವೆನು. ನನ್ನ ಪಾಪಗಳ ಭಾರವ ಹೊತ್ತು ಯೇಸುವಿನ ಬಳಿ ಕರೆದೊಯ್ಯಮ್ಮ. ಇನ್ನು ಮುಂದೆ ಪಾಪ ಮಾಡದಂತೆ ದೃಢ ಸಂಕಲ್ಪ ನನಗಾಗಲಿ. ಪಾಪದ ದಾರಿಗೆ ಎಳೆಯುವ ಎಲ್ಲವನು ನಿಮ್ಮ ಸಹಾಯದಿಂದ ತ್ಯಜಿಸುವೆನು. ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿರು, ಪ್ರತಿ ಕ್ಷಣವೂ ಕಾಪಾಡಮ್ಮ. ನಿಮ್ಮ ಪವಿತ್ರ ಶಾಲುವಿನ ನೆರಳಲ್ಲಿ ನನ್ನ ಜೀವನ ಅರಳಿಸಮ್ಮ. ಶಿಲುಬೆಯಲ್ಲಿ ಆತನೇ ಅನುಭವಿಸಿದ ಯೇಸುವಿನ ಪ್ರೀತಿಯ ನೆನಪಿನಲ್ಲಿ ನಿಮ್ಮ ಪ್ರಾರ್ಥನೆಯ ಬಲದಿಂದ ತಾಯಿ ನನ್ನ ಹೃದಯವನ್ನು ಬದಲಿಸಮ್ಮ. ಕರುಣೆಯ ತಾಯಿ ಮಧ್ಯಸ್ಥಳಾಗಿ ನನ್ನ ಬೇಡಿಕೆಯನ್ನು ಯೇಸುವಿಗೆ ಅರ್ಪಿಸು. ಪವಿತ್ರತೆಯ ಮಾರ್ಗದ ಕಡೆಗೆ ಪ್ರತಿದಿನವೂ ನನ್ನ ನಡೆಸು. ನಿಮ್ಮ ಮಗನಾದ ಯೇಸು ಪ್ರಭುವಿನ ಪ್ರೀತಿಯಲ್ಲಿ ನಾನು ಬದುಕುವೆನು. ನಿನ್ನ ಆದರ್ಶವನ್ನು ಅನುಸರಿಸಿ ನಂಬಿಕೆಯ ದೀಪವ ಬೆಳಗುವೆನು. ಮರಿಯಮ್ಮನೇ ನನ್ನ ಜೀವನವೆಲ್ಲ ದೇವರ ಮಹಿಮೆ ಸಾರುವಂತಾಗಲಿ. ನಿಮ್ಮ ಕರುಣೆಯ ಕೈ ಹಿಡಿದು ಸ್ವರ್ಗದ ಹಾದಿಯಲ್ಲಿ ಸಾಗುವೆನು. ಮರಿಯಮ್ಮನೇ ಕರುಣೆಯ ತಾಯಿಯೇ, ನಿಮ್ಮ ಪಾದದಲ್ಲಿ ಶರಣಾಗುವೆನು. ಯೇಸುವಿನ ಕೃಪೆಯ ಬೆಳಕಿನಲ್ಲಿ ಹೊಸ ಜೀವನವ ಆರಂಭಿಸುವೆನು. ಮರಿ
ದೇವರ ತಾಯಿಯೇ ಕೃಪೆಯ ಸಾಗರವೇ ನಮ್ಮನ್ನು ಯೇಸುವಿನ ಕಡೆಗೆ ಸದಾ ನಡೆಸಿರಿ. ಓ ಮರಿಯಮ್ಮನೇ ಪ್ರೀತಿಯ ತಾಯಿಯೇ ನಮ್ಮ ಬದುಕನ್ನು ಆಶೀರ್ವದಿಸಿರಿ. ನಿಮ್ಮ ಶಾಲುವಿನಡಿ ನಮ್ಮನ್ನು ಕಾಪಾಡಿ ಯೇಸುವಿನ ಬೆಳಕಿನಲ್ಲಿ ಸದಾ ನಡೆಸಿರಿ. ಕತ್ತಲಾದ ದಾರಿಯಲ್ಲಿ ನಾವು ನಡೆದಾಗ ನಿಮ್ಮ ಪ್ರೀತಿಯ ದೀಪವು ದಾರಿಯ ತೋರಲಿ. ದುಃಖದ ಕ್ಷಣಗಳಲ್ಲಿ ನಮ್ಮ ಕೈ ಹಿಡಿದು ಯೇಸುವಿನ ಹೃದಯದಲ್ಲಿ ನಮ್ಮನ್ನು ಸೇರಿಸಿರಿ. ಓ ಮರಿಯಮ್ಮನೇ ಪಾಪಿಗಳ ಆಶ್ರಯವೇ ನಮಗಾಗಿ ಪ್ರಾರ್ಥಿಸಿರಿ. ಓ ದೇವರ ತಾಯಿಯೇ ಕೃಪೆಯ ಸಾಗರವೇ ನಮ್ಮನ್ನು ಯೇಸುವಿನ ಕಡೆಗೆ ಸದಾ ನಡೆಸಿರಿ. ಓ ಮರಿಯಮ್ಮನೇ ಪ್ರೀತಿಯ ತಾಯಿಯೇ ನಮ್ಮ ಬದುಕನ್ನು ಆಶೀರ್ವದಿಸಿರಿ. ನಿಮ್ಮ ಶಾಲುವಿನಡಿ ನಮ್ಮನ್ನು ಕಾಪಾಡಿ ಯೇಸುವಿನ ಬೆಳಕಿನಲ್ಲಿ ಸದಾ ನಡೆಸಿರಿ. ಪಾಪದ ಬಂಧನದಿಂದ ಬಿಡಿಸಿರಿ ತಾಯಿಯೇ ಪವಿತ್ರ ಜೀವನದಲ್ಲಿ ನಮ್ಮನ್ನು ಬೆಳೆಸಿರಿ. ವಿನಯದ ಹೂವಿನಂತೆ ಅರಳುವ ಹೃದಯವನ್ನು ದೇವರ ಚಿತ್ತದಂತೆ ಬದುಕಲು ಕಲಿಸಿರಿ. ಓ ಮರಿಯಮ್ಮನೇ ಪಾಪಿಗಳ ಆಶ್ರಯವೇ ನಮಗಾಗಿ ಪ್ರಾರ್ಥಿಸಿರಿ. ಓ ದೇವರ ತಾಯಿಯೇ ಕೃಪೆಯ ಸಾಗರವೇ ನಮ್ಮನ್ನು ಯೇಸುವಿನ ಕಡೆಗೆ ಸದಾ ನಡೆಸಿರಿ. ಓ ಮರಿಯಮ್ಮನೇ ಪ್ರೀತಿಯ ತಾಯಿಯೇ ನಮ್ಮ ಬದುಕನ್ನು ಆಶೀರ್ವದಿಸಿರಿ. ನಿಮ್ಮ ಶಾಲುವಿನಡಿ ನಮ್ಮನ್ನು ಕಾಪಾಡಿ ಯೇಸುವಿನ ಬೆಳಕಿನಲ್ಲಿ ಸದಾ ನಡೆಸಿರಿ. ನಮ್ಮ ಕುಟುಂಬದ ಮೇಲೆ ಕೃಪೆ ಸುರಿಸಿರಿ. ಪ್ರೀತಿ ಮತ್ತು ಶಾಂತಿಯ ದಾನ ನೀಡಿರಿ. ರೋಗಿಗಳಿಗೆ ಆರೋಗ್ಯ, ದುಃಖಿತರಿಗೆ ಧೈರ್ಯ ನಿಮ್ಮ ಮಧ್ಯಸ್ಥಿಕೆ
ಸುರಿಸಿರಿ. ನೀವೇ ನೀವೇ ನನಗೆ ನೀವೇ, ಮನಸ್ಸಲ್ಲಿ ನೀವೇ, ಉಸಿರಲ್ಲಿ ನೀವೇ. ನನ್ನ ಹೃದಯ ತುಂಬ ನಿಮ್ಮ ಪ್ರೀತಿ ಇದೆ. ನೀವು ಇದ್ದರೆ ನನಗೆ ಸಾಕು ಮರಿಯಮ್ಮ. ನೀವೇ ಬೆಳಕು, ನೀವೇ ದಾರಿ, ನೀವೇ ನನ್ನ ಆಶ್ರಯ ತಾಯಿ. ನನ್ನ ಜೀವದ ಉಸಿರಲ್ಲಿ ನಿಮ್ಮ ನಾಮವಿದೆ. ನೀವು ಇದ್ದರೆ ನನಗೆ ಸಾಕು ಮರಿಯಮ್ಮ. ಕತ್ತಲ ದಾರಿಯಲ್ಲಿ ನಡೆವಾಗಲೂ ನಿಮ್ಮ ಕೈಯಲ್ಲಿ ನನ್ನನ್ನು ನಡೆಸುವಿರಿ. ಕಣ್ಣೀರಿನ ಕ್ಷಣಗಳ ಮಧ್ಯೆಯಲ್ಲಿಯೂ ಸಾಂತ್ವನದ ಮಾತಾಗಿ ಬರುವಿರಿ. ನಿಮ್ಮ ಮಮತೆಯ ನೆರಳಿನೊಳಗೆ ನನಗೆ ಭಯವೇ ಇರುವುದಿಲ್ಲ. ಯೇಸುವಿನ ಕಡೆಗೆ ಕರೆದೊಯ್ಯುವ ಪ್ರೀತಿಯ ತಾಯೇ ನೀವೇ. ನೀವೇ ನೀವೇ ನನಗೆ ನೀವೇ, ಮಾತಲ್ಲಿ ನೀವೇ, ಮೌನದಲ್ಲಿ ನೀವೇ. ನನ್ನ ಹೃದಯ ತುಂಬ ನಿಮ್ಮ ಪ್ರೀತಿ ಇದೆ. ನೀವು ಇದ್ದರೆ ನನಗೆ ಸಾಕು ಮರಿಯಮ್ಮ. ನೀವೇ ಬೆಳಕು, ನೀವೇ ದಾರಿ, ನೀವೇ ನನ್ನ ಆಶ್ರಯ ತಾಯಿ. ನನ್ನ ಜೀವದ ಉಸಿರಲ್ಲಿ ನಿಮ್ಮ ನಾಮವಿದೆ. ನೀವು ಇದ್ದರೆ ನನಗೆ ಸಾಕು ಮರಿಯಮ್ಮ. ನನ್ನ ಎಲ್ಲ ನೋವು ನಿಮಗೆ ಗೊತ್ತು, ನನ್ನ ಎಲ್ಲ ಆಸೆ ನಿಮಗೆ ತಿಳಿದು. ಮೌನದ ಪ್ರಾರ್ಥನೆಯ ಧ್ವನಿಯನ್ನು ತಾಯಿಯ ಹೃದಯ ಕೇಳುತ್ತದೆ. ನಿಮ್ಮ ಶಾಲುವಿನ ನೆರಳಿನಡಿ ನನ್ನ ಕುಟುಂಬ ಸುರಕ್ಷಿತವಾಗಿದೆ. ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿರುವ ಕರುಣಾಮಯಿ ತಾಯೇ ನೀವೇ. ನೀವೇ ನೀವೇ ನನಗೆ ನೀವೇ, ಮನಸ್ಸಲ್ಲಿ ನೀವೇ, ಉಸಿರಲ್ಲಿ ನೀವೇ. ನನ್ನ ಹೃದಯ ತುಂಬ ನಿಮ್ಮ ಪ್ರೀತಿ ಇದೆ. ನೀವು ಇದ್ದರೆ ನನಗೆ ಸಾಕು ಮರಿಯಮ್ಮ. ನೀವೇ ಬೆಳಕು, ನೀವೇ ದಾರಿ, ನೀವೇ ನನ್ನ ಆಶ್ರಯ ತಾಯಿ. ನನ್ನ ಜೀವದ ಉಸಿರಲ್ಲಿ ನಿಮ್ಮ ನಾಮವಿದೆ. ನೀವು ಇದ್ದರೆ ನನಗೆ ಸಾಕು ಮರಿಯಮ್ಮ. ನನ್ನ ತಪ್ಪುಗಳನ್ನು ಕ್ಷಮಿಸಲು ಕಲಿಸಿ, ಪ್ರೀತಿಯಿಂದ ಬದುಕಲು ಕಲಿಸಿ. ಯೇಸುವಿನ ಪವಿತ್ರ ಹಾದಿಯಲ್ಲಿ ಪ್ರತಿದಿನ ನಡೆಯಲು ಕಲಿಸಿ. ನನ್ನ ಕೊನೆಯ ಉಸಿರಿನವರೆಗೂ ನಿಮ್ಮ ನಾಮವ ಹಾಡುವೆನು. ಸ್ವರ್ಗದ ದಾರಿಗೆ ನನ್ನ ಕೈ ಹಿಡಿಯುವ ಆಶಯ ತಾಯೇ ನೀವೇ.
ನನಗೆ ಸಾಕು ಮರಿಯಮ್ಮ, ನೀವು ಇದ್ದರೆ ನನಗೆ ಸಾಕು ಮರಿಯಮ್ಮ.